ಚೇತನ್ ಮತ್ತೆ ಪ್ರಿಯಾಂಕಾ ನಡುವೆ ಭಿನ್ನಾಭಿಪ್ರಾಯ ಬಂದಿದ್ಯಾಕೆ ಅನ್ನೋ ಕಾರಣ ಬಯಲಾಯ್ತು. ಪ್ರಿಯಾಂಕಾ ಅವರೇ ಹೇಳೋ ಹಾಗೆ ಚೇತನ್ ಅವರು ಪ್ರಿಯಾಂಕಾ ಅವ್ರಿಗೆ ತಿಳಿಸ್ದೇನೆ ಹಲವು ಜನರನ್ನ ಸಮಿತಿಗೆ ಸೇರಿಸಿದ್ರಂತೆ. ಐಸಿಸಿ ಅಂತ ಮತ್ತೊಂದು ತಂಡ ಮಾಡ್ಕೊಂಡಿದ್ದಾರೆ, ಅದು ಕೂಡ ಅವ್ರಿಗೆ ಗೊತ್ತಿಲ್ಲ. ಪ್ರಿಯಾಂಕಾ ಉಪೇಂದ್ರ ಅವರು ಶ್ರೀಲಂಕಾಗ ಹೋದಾಗ ಇಲ್ಲಿ ಶ್ರುತಿ ವಿಚಾರವಾಗಿ ಪ್ರೆಸ್ ಮೀಟ್ ಮಾಡೋ ನಿರ್ಧಾರ ಅವರದ್ದೇ. ನಾನು ಅಧ್ಯಕ್ಷೆ ಅಂತ ಬೇಡ, ಅಟ್ಲೀಸ್ಟ್ ಸದಸ್ಯ ಆಗಿ ಇದ್ದೆ, ನಾನು ವಾಪಸ್ ಬರೋವರೆಗೂ ನಾದ್ರೂ ಕಾಯ್ಬೋದಿತ್ತು. ಶ್ರುತಿ ವಿಚಾರ ಬರ್ತದ ಹಾಗೆ ಶ್ರೀಲಂಕಾದಲ್ಲಿದ್ದ ನನಗೆ ಚೇತನ್ ಮೆಸೇಜ್ ಮಾಡಿದ್ರು, ನಿಮ್ಗೆ ಸಂಸ್ಥೆ ಪ್ರೆಸಿಡೆಂಟ್ ಆಗೋ ಆಸಕ್ತಿ ಇಲ್ವಲ್ಲ, ರಾಜೀನಾಮೆ ಕೊಡ್ತೀರಾ, ಕನ್ಫರ್ಮ್ ಹೌದಾ ಅಂತ. ನಾನು ಅದಕ್ಕೆ ಹೌದು, ಕನ್ಫರ್ಮ್ ರಾಜೀನಾಮೆ ಕೊಡ್ತೀನಿ ಎಂದಿದ್ದೆ. ಇನ್ನು ಸಂಸ್ಥೆ ಮಾಡಿದ್ದು ಒಳ್ಳೆ ಉದ್ದೇಶಕ್ಕೆ, ಸಂಸ್ಥೆ ಶುರುವಾಗಿರೋ ಬಗ್ಗೆ ಕೂಡ ಯಾರಿಗೂ ಗೊತ್ತಿಲ್ಲ, ಹೀಗಾಗಿ ಈಗಲೇ ರಾಜೀನಾಮೆ ಕೊಡೋದು ಬೇಡ, ಸಂಸ್ಥೆ ಶುರುವಾಗೋ ಮುಂಚೆನೆ ಪ್ರೆಸಿಡೆಂಟ್ ರಾಜೀನಾಮೆ ಕೊಟ್ರು ಅಂತ ಸುದ್ದಿ ಆದ್ರೆ ಕೆಟ್ಟ ಹೆಸರು ಬರುತ್ತೆ ಅಂತ ನಾನು ತಡೆದಿದ್ದೆ. ಜನವರಿಯಲ್ಲಿ ಸಂಸ್ಥೆಯ ವಾಟ್ಸ್ಆಪ್ ಗ್ರೂಪ್ ಕ್ರಿಯೇಟ್ ಮಾಡಿದ್ವಿ, ನಾನೇ ಮಾಡಿದ್ದೆ. ಅಲ್ಲಿ ಶ್ರುತಿ ಜಾಯ್ನ್ ಆದ್ರು. ಗ್ರೂಪ್ ನಲ್ಲಿ ಶ್ರುತಿನೂ ಅಡ್ಮಿನ್ ಆಗಿದ್ರು, ತುಂಬಾ ಆಕ್ಟಿವ್ ಆಗಿದ್ರು, ಸಾಕಷ್ಟು ವಿಚಾರ ಮಾತಾಡ್ತಿದ್ರು. ಚೇತನ್ ನನಗೆ ತಿಳಿಸ್ತಾ ಇರ್ಲಿಲ್ಲ ಯಾರ್ಯಾರನ್ನು ಗ್ರೂಪ್ಗೆ ಆಡ್ ಮಾಡ್ತಿದ್ರು, ಹೀಗೆ ತುಂಬಾ ಕನ್ಫ್ಯೂಷನ್ ಆಗಿತ್ತು ನಂಗೆ. ಹೀಗಿರುವಾಗ ಸಂಸ್ಥೆಯ ಕಮಿಟಿಯಲ್ಲಿ ಶ್ರುತಿ ಪ್ರೆಸ್ ಮೀಟ್ ಮುಂಚೆ ಮೊದಲು ಈ ವಿಷಯ ತಿಳಿಸಬಹುದಿತ್ತಲ್ಲ, ಕೇವಲ ಶ್ರುತಿ ಮೀಟು ವಿಷಯ ಯಾಕೆ ಎತ್ಕೊಂಡ್ರು, ತುಂಬಾ ಜನರ ವಿಷಯ ಇತ್ತು ಕಮಿಟಿ ಹತ್ರ, ಅದನ್ ಯಾಕೆ ಮುನ್ನಾಲೆಗೆ ತರಲಿಲ್ಲ ಅಂತ ಪ್ರಿಯಾಂಕಾ ಉಪೇಂದ್ರ ಪ್ರಶ್ನೆ ಮಾಡಿದ್ದಾರೆ. ಪ್ರಿಯಾಂಕಾ ಉಪೇಂದ್ರ ಈ ರೀತಿ ಹೇಳ್ತಾ ಇರೋದು ನೋಡಿದ್ರೆ ಎಲ್ಲೋ ಒಂದ್ ಕಡೆ ಚೇತನ್ ಶ್ರುತಿ ಹರಿಹರನ್ಗೆ ತುಂಬಾ ಸಪೋರ್ಟ್ ಮಾಡಿದ್ರು ಅಂತ ತೋರಿಸ್ತಾ ಇದೆ. ಜೊತೆಗೆ ಶ್ರುತಿ ಅರ್ಜುನ್ ಸರ್ಜಾ ಮೇಲೆ ಮೀಟು ಆರೋಪ ಎತ್ತಿದ ತಕ್ಷಣನೇ ಚೇತನ್ ಕೂಡ ಅದನ್ನ ಇಮ್ಮಿಡಿಯೇಟ್ ಆಗಿ ಆಕ್ಷನ್ ತಗೊಂಡಿದ್ದಾರೆ. ಅಂದ್ರೆ ಇದ್ರ ಹಿಂದೆ ಏನರ್ಥ ಇರಬಹುದು, ಇದ್ರ ಬಗ್ಗೆ ಚೇತನ್ ಅಥವಾ ಶ್ರುತಿ ಹರಿಹರನ್ ಕ್ಲಾರಿಫಿಕೇಶನ್ ಕೊಡಬೇಕು.